ಒಡನೆ ಯುದ್ಧವ ಆ ಪಾಂಡುನಂದನು ಎಲ್ಲೆಡೆ ಯುದ್ಧವ ಆಡಿ ಕೆಲಲಿರ ಜಠಿರಪದಿ ಯುದ್ಧ ಮಾಡಿ ಕೆಲಲಿರ ಜಠಿರಪದಿ ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮಾತಿದು ಧೀರತ್ವದಲ್ಲಿ ಕೊಡುವುದಿಲ್ಲವೋ ರಾಜ್ಯವ ಬಿಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ, ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದೇ ಆದರೆ ಅದು ದೊರಕುವುದು ಸಮರಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ, ವೀರರಧಿಕರ ಘೋಷದಲ್ಲಿ. ಕೃಷ್ಣ, ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕದು. ಛಲದಟ್ಟು ಮಾಡುವ ಯುದ್ಧ ಖಡಾಖಡಿ. ಸತ್ತರೆ ಸಾಯುಚ್ಛ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಆ ನಿನ್ನ ಪಾಂಡವರಿಗೆ ತಿಳಿಯಿಸು, ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳನ್ನು ಅಣಿ ಮಾಡಿಕೊಳ್ಳಿ ಎಂಬುದಾಗಿ. ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಸೈರಣೆ. ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಸೈರಣೆ. ಅಧ ಕಿಂತು ನಡೆಯುವ ಅಧ ಮಾತು ಹೊರಳುವ, ಅಧ ಕಿಂತು ನಡೆಯುವ ಅಧ ಮಾತು ಹೊರಳುವ. ಕುಲಹೀನ ಕುಲವ ಮರದಯ ದೊರದಳು ಕಡಿಯದೆ ಬಿಡುವನು. ಕುಲಹೀನ ಕುಲವ ಮರದಯ ದೊರದಳು ಕಡಿಯದೆ ಬಿಡುವನು. ಕದನದೊಳು ನಿನ್ನ ಮದವ ನಡಗಿಪ, ಕದನದೊಳು ನಿನ್ನ ಮದವ ನಡಗಿಪ. ಮರುಳೆ ಮಂದಮತಿಯಂತೆ ಮುಂದನರಿಯದೆ, ಮಂದಮತಿಯಂತೆ ಮುಂದನರಿಯದೆ. ದಂದುಗವಾ ಪಡುವೆ ನೀ, ದಂದುಗವಾ ಪಡುವೆ. ಸೈಸೆ ಈ ನಿನ್ನ ಮೋಸ, ಸೈಸೆ ಈ ನಿನ್ನ ಮೋಸ. ಸೈರಿಸಬಲ್ಲವರಾರಿದ ಸೈರಿಸಬಲ್ಲವರ ಪರಮ ಪುರುಷನೆಂಬ ಬೆರಳನು ಅಡಗಿಪೆ ಕೆಡುಕನೆ. ಪರಮ ಪುರುಷನೆಂಬ ಬೆರಳನು ಅಡಗಿಪೆ ಕೆಡುಕನೆ. ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಸೈರಣೆ. ಕತಿ ಬೇಡೈಸು ಯೋಧನನ್ನೇ ತೋರಿಗ ಜ್ಞಾತಿಗಳು ಸೈರಣೆ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಯೇ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಯದುವಂಶ ಕಳಂಕ ಸ್ವರೂಪ ಇದು ಅಕ್ಷಮ್ಯ ಅಪರಾಧ. ಅಪರಾಧ, ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರೂ ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇತ್ತಿದ್ದೇನೆ. ಯಾರಿಗೂ? ಮತ್ತಿದ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಕೃಷ್ಣ, ಅದನ್ನು ನನ್ನ ಬಾಯಿಂದ ಕೇಳುವ ಮುನ್ನ ಸಾರ್ವಭೌಮ. ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಸತ್ಕರಿಸಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರು ನನಗಾಗಲೇ ಮುಖ್ಯ ಸಲಹೆಯನ್ನೇ ಇತ್ತಿದ್ದಾರೆ. ಶಕುನಿ ಮಾವನರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಹೌದೌದೌದು, ನಿನ್ನ ಈ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರ. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಾಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಸಹೋದರ ದುಶ್ಯಾಸನ. ಹಗ್ಗದಿಂದ ಕೃಷ್ಣನನ್ನು ಬಂಧಿಸಿ. ಯಾರನ್ನು ಬಂಧಿಸುವರೋ ಮಂದಮತಿಗಳಿರ? ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುರುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆವು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲಿಚ್ಛಿಸುವಿರ. ವೃಥಾ ನಿಮ್ಮಿಂದ ಆಗುವುದಿಲ್ಲ. ಈಗ ಯಾರನ್ನು ಬಂಧಿಸುವಿರೋ ಬಂಧಿಸಿ. ಧನ್ಯವಾದ.